ಹಾಯ್ ಆಲ್, ಗುಡ್ ಮಾರ್ನಿಂಗ್, ವೆಲ್ಕಮ್ ಟು ಸುಜಿಸ್ ಲೈಫ್ ಸ್ಟೈಲ್. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತಿರೋದು ನನ್ನ ಭಾವನೆ. ಸ್ಕೂಲು ಕಾಲೇಜೆಲ್ಲ ಶುರುವಾಗಿದೆ ಅಂತ ಅಂದಮೇಲೆ ಬೆಳಗಿನ ಸಮಯ ಸ್ವಲ್ಪ ಹೆಕ್ಟಿಕ್ ಆಗಿರುತ್ತೆ. ಮೊದಲು ಕಿಚನ್ ಕೆಲಸ ಕಂಪ್ಲೀಟ್ ಮಾಡೋಣ ಅಂತ ಅನಿಸುತ್ತೆ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಒಂದು ಕಡೆ ರವೆ ಹುರ್ಕೋತಾ ಇದ್ದೀನಿ, ಮತ್ತೊಂದು ಕಡೆ ನೂಡಲ್ಸ್ ಬೇಯಿಕ್ಕಿಟ್ಟಿದ್ದೀನಿ, ಮತ್ತೊಂದು ಕಡೆ ಕ್ಯಾರೆಟ್ ಬೇಯೋದಕ್ಕಿಟ್ಟಿದ್ದೀನಿ. ಇಲ್ಲಿ ಹರ್ಷಿತ್ ನನಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಪ್ರಿಯಾಂಗೆ ಇವತ್ತು ಕಾಲೇಜ್ ಇರೋದ್ರಿಂದ ಪ್ರಿಯಾ ರೆಡಿ ಆಗ್ತಿದ್ದಾಳೆ. ಹರ್ಷಿತ್ಗೆ ಶಾಪಿಂಗಲ್ಲಿ ಇಂಟ್ರೆಸ್ಟ್ ಜಾಸ್ತಿ. ಸೊ ಈ ಥರದ ಸಣ್ಣ ಪುಟ್ಟ ಕೆಲಸಗಳಿಗೆ ನನಗೆ ಹೆಲ್ಪ್ ಮಾಡ್ತಾ ಇರ್ತಾನೆ. ಅವ್ನಿಗೆ ಇವತ್ತು ಸ್ವಲ್ಪ ಬ್ಯಾಂಕ್ ಕೆಲಸ ಇರೋದ್ರಿಂದ ಇವತ್ತು ಅವ್ನು ಕಾಲೇಜ್ಗೆ ಹೋಗ್ತಾ ಇಲ್ಲ. ಪ್ರೀಂಗ್ ಮಾತ್ರ ಇದು ಡಬ್ಬಿಗೆ ರೆಡಿ ಮಾಡ್ತಾ ಇದ್ದೆ. ಇವತ್ತು ಎರಡು ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಕೊಳ್ಳುವಂಥ ಎರಡು ಬ್ರೇಕ್ಫಾಸ್ಟ್ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಒಂದು ನೂಡಲ್ಸ್, ಮತ್ತೊಂದು ಯೂನಿಕ್ ಆಗಿ ಮಾಡ್ಕೊಳ್ಳೋಂಥ ಒಂದು ಉಪ್ಮಾ. ಹಾಗೆ ನೂಡಲ್ಸ್ಗೋಸ್ಕರ ಫಸ್ಟು ಈರುಳ್ಳಿ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಸಾಸ್ ಹಾಕಿದ್ದೀನಿ. ಆ ತಕ್ಷಣ ಕರೆಂಟ್ ಕೂಡ ಹೋಯಿತು. ಸೊ ಕತ್ತಲಲ್ಲಿ ಸ್ವಲ್ಪ ನಿಮಗೆ ಸರಿಯಾಗಿ ಕಾಣಿಸಲ್ಲ ಅಂತ ಅನಿಸುತ್ತೆ. ಒಂದೆರಡು ಸ್ಪೂನಷ್ಟು ಸಾಸ್ ಹಾಕಿದ್ದೀನಿ. ಇದು ಪಾಸ್ತಾ ಅಥವಾ ಪಿಜ್ಜಾಗೆ ಅಂತಲೇ ಸಾಸ್ ನಮಗೆ ರೆಡಿಮೇಡ್ ಸಿಗುತ್ತೆ. ಇಟ್ಕೊಂಡಿದ್ರೆ ನಮಗೆ ಬೆಳಗ್ಗೆ ಹೊತ್ತು ತಿಂಡಿ ಮಾಡಲಿಕ್ಕೆ ಈಸಿ ಆಗುತ್ತೆ. ಪಾಸ್ತಾ ಸಾಸ್ ಒಂದೆರಡು ಸ್ಪೂನಷ್ಟು ಹಾಕಿ ತಕ್ಷಣ ನಾವು ಬೇಯಿಸ್ಕೊಂಡಿರೋಂಥ ನೂಡಲ್ಸ್ ಹಾಗೆ ಬೇಯಿಸ್ಕೊಂಡಿರೋಂಥ ಕ್ಯಾರೆಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಸಾಸಲ್ಲೇ ಎಲ್ಲನೂ ಏನು ಮಸಾಲೆಗಳೆಲ್ಲ ಇರುತ್ತೆ, ನಾವು ಎಕ್ಸ್ಟ್ರಾ ಏನೂ ಹಾಕ್ಕೊಳ್ಳೋದು ಬೇಡ. ಇದೆಲ್ಲ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಗ್ರೇಟ್ ಮಾಡಿಟ್ಟಿರೋಂಥ ಚೀಸ್ ಹಾಗೆ ಸ್ವಲ್ಪ ಆರಿಗ್ಯಾನೋ ಪೌಡರ್ನ ಹಾಕ್ಕೊಂಡ್ರೆ ಪಾಸ್ತಾ ರೆಡಿಯಾಗುತ್ತೆ ಅಥವಾ ನೂಡಲ್ಸ್ ರೆಡಿಯಾಗುತ್ತೆ. ನಾವು ನೂಡಲ್ಸ್ ಬದಲಾಗಿ ಬೇರೆ ಯಾವುದೇ ಪಾಸ್ತಾ ಅಥವಾ ಮ್ಯಾಕ್ರೋನಿ ಬಳಸ್ಕೊಂಡು ಇದೇ ರೀತಿ ನಾವು ಮಾಡ್ಕೋಬೋದು. ವಿತಿನ್ ಅ 5 ಮಿನಿಟಲ್ಲಿ ನಮಗಿದು ರೆಡಿಯಾಗುತ್ತೆ. ಸೊ ಪ್ರಿಯಾ ಇವತ್ತು ಬ್ರೇಕ್ಫಾಸ್ಟಿಗೆ ತಿನ್ಬಿಟ್ಟು ಡಬ್ಬಿಗೂ ಹಾಕ್ಕೊಂಡು ತೊಗೊಂಡು ಹೋದ್ಲು. ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನೋದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಮಾಡಿ ಕೊಟ್ಟು ಕಳಿಸಿದ್ದೆ. ಇದು ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಆಯಿತು. ಮತ್ತೊಂದನ್ನು ರೆಡಿ ಮಾಡ್ಕೋಣ. ಗುಡ್ ಮಾರ್ನಿಂಗ್. ಮಾರ್ನಿಂಗ್. ಕಾಲೇಜ್ ಟೈಮ್ ಆಯ್ತಾ? ಲೇಟ್ ಆಗೋದು. ಹರ್ಷಿತ್ಗೆ ಶಾಪಿಂಗ್ ಮಾಡೋದು ತುಂಬ ಇಂಟ್ರೆಸ್ಟ್ ಜಾಸ್ತಿ. ಹಾಕದ್ನಲ್ಲ ಹಾಲು ಬೌಲ್ ಮುಂದೆ ಕುತ್ಕೊಂಡ್ಬಿಟ್ಟಿದೆ ಹೋಗ್ಬಿಟ್ಟು. ಮತ್ತೆ ಹಾಕಿ ಇನ್ನೊಂದು ತಿಂಡಿಗೋಸ್ಕರ ಇಲ್ಲಿ ಒಗ್ಗರಣೆ ರೆಡಿ ಮಾಡ್ತಾ ಇದ್ದೀನಿ. ಅದೇ ಬಾಣಲಿನ ಖಾಲಿ ಮಾಡಿಕೊಂಡು ಆ ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಬಿಸಿಯಾದ ನಂತರ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಈರುಳ್ಳಿ ಹಾಗೆ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರುವಂಥ ಆಲೂಗಡ್ಡೆ ಇದೆಲ್ಲ ಒಗ್ಗರಣೆ ಮಾಡ್ಕೊಂಡ ನಂತರ ಬೇಯಿಸಿಟ್ಕೊಂಡಿರುವಂಥ ಕ್ಯಾರೆಟ್ ಹಾಕಿ ಹಾಗೆ ಅದ್ರ ಜೊತೆಗೆ 1/4 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 1/4 ಸ್ಪೂನಷ್ಟು ಧನಿಯಾ ಪೌಡರ್ ಹಾಗೆ ಒಂದು 3-4 ಮೆಣಸಿನಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು 2-3 ನಿಮಿಷ ಒಗ್ಗರಣೆ ಮಾಡ್ಕೊಂಡ ನಂತರ ಹುರಿದಿಟ್ಕೊಂಡಿರುವಂಥ ರವೆನೂ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಎಲ್ಲ ಮಸಾಲೆ ಜೊತೆಗೆ ರವೆ ಎಲ್ಲ ಚೆನ್ನಾಗಿ ಹುರ್ಕೊಂಡ ನಂತರ ನಾವು ಎಷ್ಟು ರವೆ ಹುರಿದಿರೋದನ್ನ ತೊಗೊಂಡಿರ್ತೀವಿ ಅದಕ್ಕೆ ಡಬಲ್ ಕ್ವಾಂಟಿಟಿಯಷ್ಟು ಬಿಸಿ ನೀರನ್ನು ಹಾಕೋಬೇಕು. ತಣ್ಣೀರಲ್ಲ, ಫಸ್ಟೇ ಬಿಸಿ ಮಾಡಿಟ್ಕೊಂಡಿರೋಂಥ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ರುಚಿಗೆ ಉಪ್ಪು ಎಲ್ಲ ಹಾಕಿ ಮುಚ್ಚಿಟ್ಬಿಟ್ರೆ ನಮಗೆ ಇದು ಚೆನ್ನಾಗಿ ಪರ್ಫೆಕ್ಟಾಗಿ ಬೆಂದು ರೆಡಿಯಾಗುತ್ತೆ. ಕರೆಕ್ಟಾಗಿ ನಮಗೆ 1 ಕಪ್ ರವೆಗೆ 2 ಕಪ್ಪಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡೋಣ. 2-3 ನಿಮಿಷದಲ್ಲಿ ಇದು ಚೆನ್ನಾಗಿ ಬೆಂದು ರೆಡಿ ಇರುತ್ತೆ. ಸಣ್ಣ ಊರಿನಲ್ಲೇ ಬೇಯಿಸ್ಕೋಬೇಕು. ಲಾಸ್ಟಲ್ಲಿ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು 1/2 ಹೋಳಷ್ಟು ನಿಂಬೆಹಣ್ಣನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ರವೆ ಖಾರ ಬಾತ್ ರೆಡಿಯಾಗುತ್ತೆ. ಉಪ್ಪಿಟ್ಟನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ಬೋದು. ಈ ಥರ ತರಕಾರಿ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಧನಿಯಾ ಪುಡಿ ಎಲ್ಲ ಹಾಕಿ ಮಾಡಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ರಾತ್ರಿನೇ ತರಕಾರಿ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ರೆ 5 ನಿಮಿಷದಲ್ಲಿ ನಾವು ಈ ತಿಂಡಿ ಕೂಡ ರೆಡಿ ಮಾಡ್ಕೋಬೋದು. ಹಾಗೆ ಲಾಸ್ಟಲ್ಲಿ ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಜೊತೆಗೆ ಕಾಯಿ ತುರಿದಿನದನ್ನು ಹಾಕ್ಕೊಂಡು ಕೂಡ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಕೆಲವು ಸತಿ ನನಗೆ ಇದು ಮನೇನ ಹೋಟೆಲ ಅಂತ ಅನಿಸ್ಬಿಡುತ್ತೆ. ಒಬ್ರಿಗೊಂದು ಇಷ್ಟ ಇದ್ದರೆ ಮತ್ತೊಬ್ರಿಗೆ ಇನ್ನೊಂದು ಇಷ್ಟ ಇರಲ್ಲ. ಸೊ ನಮ್ಮ ಮನೆಯಲ್ಲಿ ಪ್ರಿಯಂಗೆ ಉಪ್ಪಿಟ್ಟು ಇಷ್ಟ ಇಲ್ಲ, ಹಾಗೆ ಮನೆಯವ್ರಿಗೆ ನೂಡಲ್ಸ್ ಇಷ್ಟ ಇಲ್ಲ. ಅವಳಿಗೋಸ್ಕರ ನೂಡಲ್ಸ್ ಮಾಡಿಕೊಟ್ಟೆ, ಹಾಗೆ ನಮಗೆ 3 ಜನಕ್ಕೋಸ್ಕರ ಇಲ್ಲಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೀನಿ.
ಉಪ್ಪಿಟ್ಟು ಜೊತೆಗೆ ಸುಮಾರು ಜನಕ್ಕೆ ಚಟ್ನಿ ತುಂಬ ಇಷ್ಟ ಆಗುತ್ತೆ, ಹಾಗೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಮೊಸರು ತುಂಬ ಇಷ್ಟ. ಅದು ಚಿತ್ರಾನ್ನ ಆಗಲಿ ಉಪ್ಪಿಟ್ಟಾಗಲಿ ಎಲ್ಲದ ಜೊತೆಗೂ ನಮಗೆ ಮೊಸರು ಇದ್ರೇ ತುಂಬ ಇಷ್ಟ ಆಗುತ್ತೆ. ಸೊ ಈ ಪ್ಲೇಟ್ ನಾನು ಹರ್ಷಿತ್ಗೋಸ್ಕರ ರೆಡಿ ಮಾಡಿಕೊಟ್ಟಿದ್ದೀನಿ. ಮಾರ್ನಿಂಗ್ ರುಟೀನ್ ಶೇರ್ ಮಾಡೋದ್ರಿಂದ ಸಾಕಷ್ಟು ಜನಕ್ಕೆ ಮೋಟಿವೇಶನ್ ಸಿಗುತ್ತೆ, ನಮಗೂ ಕೆಲಸ ಮಾಡಬೇಕು ಅಂತ ಅನಿಸುತ್ತೆ ಅಂತ ಕಮೆಂಟಲ್ಲಿ ಕೇಳಿದ್ದಕ್ಕೋಸ್ಕರ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ನನಗೆ ಮೋಟಿವೇಶನ್ ಅಂತಂದ್ರೆ ಮ್ಯೂಸಿಕ್. ಮ್ಯೂಸಿಕ್ ಕೇಳ್ತಾ ಕೆಲಸ ಮಾಡ್ತಾಯಿದ್ರೆ ಯಾವುದೇ ಕೆಲಸ ನಮಗೆ ತುಂಬ ಏನೂ ರಿಸ್ಕ್ ಅಂತ ಅನಿಸಲ್ಲ. ಹಾಗೆ ತಿಂಡಿ ಕೆಲಸ ಎಲ್ಲ ಮುಗಿಸಿದ ನಂತರನೇ ಮನೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಮನೆಯಲ್ಲಿ ಮೇಡ್ ಇಲ್ಲದಲೇ ಇರೋ ಕಾರಣ ನನಗೆ ಹೇಗೆ ಟೈಮ್ ಅಡ್ಜಸ್ಟ್ ಆಗುತ್ತೆ ಆ ರೀತಿ ಕೆಲಸ ಮಾಡ್ತಾ ಇರ್ತೀನಿ. ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೆಲಸ ಮುಗಿಸಿದ ನಂತರ ಮೇಲ್ಗಡೆ ಟೆರೆಸ್ಗೆ ಹೋಗಿ ಅಲ್ಲಿಂದ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಬರ್ತೀನಿ. ಹಾಗೆ ತುಂಬ ದಿನದಿಂದ ನಾನೊಂದು ಒಳ್ಳೆ ಪ್ರಾಡಕ್ಟ್ ಬೇಕು ಅಂತ ಹುಡುಕ್ತಾ ಇದ್ದೆ. ಆವಾಗ ನನಗೆ ಸಿಕ್ಕಿದ್ದು ಇದು ಬಕೆಟ್ಲೆಸ್ ಮಾಪ್. ಯೂಶ್ವಲಿ ಒನ್ ಫ್ಲೋರ್ ಎರಡು ಫ್ಲೋರ್ ಇರೋವಂಥವರು ಮನೆ ಒರೆಸ್ಬೇಕಂದ್ರೆ ತುಂಬ ಕಷ್ಟಪಡಬೇಕಾಗತ್ತೆ. ಬಕೆಟ್ಟು ಮಾಪ್ ಎಲ್ಲನೂ ಎತ್ಕೊಂಡು ಹೋಗಿ ಒಂದೊಂದು ಸ್ಟೆಪ್ನೂ ಒರೆಸ್ಕೊಂಬರೋದು ಕಷ್ಟ ಆಗುತ್ತೆ. ಸೊ ಇದಕ್ಕೆ ಹೇಗೆ ಅಂತಂದರೆ ಬಕೆಟ್ ಇರಲ್ಲ, ಟ್ಯಾಪ್ ಕೆಳಗಡೆ ಇದನ್ನು ಒದ್ದೆ ಮಾಡಿಕೊಂಡು ಇದನ್ನು ಕೈಯಲ್ಲಿ ಮುಟ್ಟೋ ಹಾಗೂ ಇಲ್ಲ ಹಿಂಡ್ಕೊಳ್ಳೋದಕ್ಕೋಸ್ಕರ ನೀರು ಹಿಂಡೋದಕ್ಕೇ ಇದರಲ್ಲೇ ಒಂದು ಸಿಸ್ಟಮ್ ಕೂಡ ಕೊಟ್ಟಿದ್ದಾರೆ. ಸೊ ಹೀಗೆ ನಾವು ಎವ್ರಿ ಫ್ಲೋರ್ನು ಒರೆಸ್ಕೊಂಬರ್ಬೋದು. ಹಾಗೆ ನಮ್ಮ ಮನೆಯಲ್ಲಿ 4 ಬೆಡ್ರೂಮ್ ಇದೆ, ಎಲ್ಲ ಬೆಡ್ರೂಮಲ್ಲೂ ಸಪ್ರೇಟ್ ಬಾತ್ರೂಮ್ ಇರೋದ್ರಿಂದ ಆ ಬಾತ್ರೂಮಲ್ಲೇ ಟ್ಯಾಪಲ್ಲಿ ಒದ್ದೆ ಮಾಡಿಕೊಂಡು ಈ ರೀತಿ ನೀರನ್ನೆಲ್ಲ ಹಿಂಡ್ಕೊಂಡು ಒರೆಸ್ಕೊಂಬರ್ಬೋದು. ನನಗಿದು ತುಂಬಾ ಯೂಸ್ಫುಲ್ ಆಯಿತು. ಸೊ ಒನ್ ಫ್ಲೋರ್ ಎರಡು ಫ್ಲೋರ್ ಇರೋವಂಥವ್ರಿಗೂ ಕೂಡ ಮೆಟ್ಲು ಮೇಲೆ ಹತ್ತಿ ಇಳಿದು ಮಾಡೋವಂಥವ್ರಿಗೆ ಬಕೆಟ್ ಮತ್ತು ಮಾಪ್ ಎರಡನ್ನೂ ಕ್ಯಾರಿ ಮಾಡುವಂಥ ಅವಶ್ಯಕತೆ ಇಲ್ಲ. ಇದು ಯಾವುದೇ ಬಕೆಟ್ ಇಲ್ಲದಂಗೆ ನಾವು ಆರಾಮಾಗಿ ಒರೆಸ್ಕೊಂಬರ್ಬೋದು. ಹಾಗೆ ಕೊಲಾಬ್ರೇಷನ್ ಕೂಡ ಖಂಡಿತ ಅಲ್ಲ, ತುಂಬ ದಿನ ಉಪಯೋಗಿಸಿದ ಮೇಲೆ ನನಗೆ ಇಷ್ಟ ಆಯಿತು ಅಂತ ಅನ್ನೋದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅಮೆಝಾನ್ ಮೂಲಕ ನಾನು ಇದನ್ನು ತರಿಸ್ಕೊಂಡಿದ್ದೆ, ಲಿಂಕ್ ಚೆಕ್ ಮಾಡ್ಕೋಬೋದು. ಹಾಗೆ ಮನೆ ಕ್ಲೀನಿಂಗ್ ಕೆಲಸ ಮುಗಿಸಿದ ತಕ್ಷಣ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಕಡೆ ಕುಕ್ಕರಲ್ಲಿ ರೈಸ್ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಸಾಂಬಾರ್ಗೋಸ್ಕರ ರೆಡಿ ಮಾಡ್ತಾ ಇದ್ದೀನಿ. ಇದೊಂದು ಸಿಂಪಲ್ ಸಾಂಬಾರ್ ರೆಸಿಪಿ. ಸೊ ಒಂದು ಸ್ವಲ್ಪ ಬೇಳೆ ಅದನ್ನು ಮೊದಲು ವಾಶ್ ಮಾಡಿದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಪಾಲಕ್ ಸೊಪ್ಪು, ಒಂದು ಈರುಳ್ಳಿ, ಒಂದು ಟೊಮೆಟೊ, ಎರಡು ಮೆಣಸಿನಕಾಯಿ, ಸ್ವಲ್ಪ ಅರಶಿನ, ಸ್ವಲ್ಪ ಎಣ್ಣೆ, ಹಾಗೆ ನೀರು, ಇದನ್ನೆಲ್ಲ ಮಿಕ್ಸ್ ಮಾಡಿ ಇದನ್ನು ಕೂಡ ಕುಕ್ಕರ್ ಇಟ್ಟು ಸಣ್ಣ ಊರಿನಲ್ಲಿ 2 ನಾವು ಕೂಗಿಸ್ಕೋಬೇಕು. ಇದೆರಡು ಕುಕ್ಕರ್ನ ರೆಡಿ ಮಾಡಿಟ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಬರೋ ಅಷ್ಟರಲ್ಲಿ ಇದೆರಡು ಕೂಗಿ ರೆಡಿ ಇರುತ್ತೆ. ಆನಂತರ ಬಂದು ನಾವು ಒಗ್ಗರಣೆ ಮಾಡ್ಕೋಬೋದು. ಹಾಗೆ ಇದು ಹಿಂದಿನ ದಿನ ನಾನು ಉಪಯೋಗಿಸಿದಂಥ ಕ್ಯಾಸ್ಟ್ ಐರನ್ ಪ್ಯಾನ್. ಯಾವುದೇ ಕ್ಯಾಸ್ಟ್ ಐರನ್ ಪಾತ್ರೆಗಳನ್ನು ಅಡುಗೆ ಮಾಡಿದ ತಕ್ಷಣ ವಾಶ್ ಮಾಡಿ ಅದಕ್ಕೆ ಸೀಸನಿಂಗ್ ಮಾಡಿ ಇಡಬೇಕು, ಅಂದರೆ ಬಿಸಿ ಮಾಡಿ ಎಣ್ಣೆ ಹಚ್ಚಿ ಇಡೋದ್ರಿಂದ ಯಾವುದೇ ಕಾರಣಕ್ಕೂ ನಮ್ಗೆ ಅದು ಹಾಳಾಗಲ್ಲ, ಸಾಕಷ್ಟು ವರ್ಷ ನಾವು ಅದನ್ನು ಉಪಯೋಗಿಸ್ಬೋದು. ಸ್ನಾನ ಮುಗಿಸ್ಕೊಂಡು ಬರೋಷ್ಟರಲ್ಲಿ 2 ಕುಕ್ಕರ್ ಕೂಡ ಕೂಗಿ ರೆಡಿಯಾಗಿದೆ. ಹಾಗೆ ಬೇಳೆನೂ ಒಂದು ಸತಿ ಮಸ್ಕೊಳ್ಳೋದ್ರಿಂದ ಅದರಲ್ಲಿರೋವಂಥ ಸೊಪ್ಪು, ಟೊಮೆಟೊ, ಈರುಳ್ಳಿ ಚೆನ್ನಾಗಿ ಮ್ಯಾಶ್ ಆಗುತ್ತೆ. ಹಾಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಸಾಂಬಾರ್ಗೋಸ್ಕರ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕಿದ್ದೀನಿ. ಅದೆರಡು ಸಿಡಿದ ನಂತರ ಒಂದು ಈರುಳ್ಳಿ, ಒಂದೆರಡು ಮೆಣಸಿನಕಾಯಿನ ಕೂಡ ಹಾಕಿ ಫಸ್ಟ್ ಇದನ್ನು ಹುರ್ಕೋಬೇಕು. ಆನಂತರ ಒಂದು ಟೊಮೆಟೊನು ಕಟ್ ಮಾಡಿ ಹಾಕಿದ್ದೀನಿ. ಇದೆಲ್ಲ ಚೆನ್ನಾಗಿ ಒಗ್ಗರಣೆಯಲ್ಲಿ ಬೇಯಿಸ್ಕೊಂಬಿಟ್ರೆ ನಂತರ ನಾವು ಬೇಳೆ ಕಟ್ ಹಾಕಿ ಒಂದು 2 ಕುದಿ ಬರೆಸ್ಕೊಂಡ್ರೆ ಸಾಕು. ರುಚಿಗೋಸ್ಕರ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಗೆ ಖಾರಕ್ಕೆ ಸಾಂಬಾರ್ ಪೌಡರ್ ಹಾಕೋತಾ ಇದ್ದೀನಿ. ಸಾಂಬಾರ್ ಪೌಡರ್ ಹಾಕ್ಕೋಬೋದು ಅಥವಾ ರೆಡ್ ಚಿಲ್ಲಿ ಪೌಡರ್ ಕೂಡ ಹಾಕ್ಕೋಬೋದು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಇದನ್ನು ಒಂದು 2 ನಿಮಿಷ ಕುದಿಸ್ಕೊಂಬೋಣ. ಅದರಲ್ಲಿರುವಂಥ ಟೊಮೆಟೊ ಹಾಗೆ ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೊಂಡು ಚೆನ್ನಾಗಿ ಬೆಂದು ರೆಡಿ ಆದ ನಂತರ ನಾವು ಇದಕ್ಕೆ ಬೇಳೆನ ಮಿಕ್ಸ್ ಮಾಡ್ಕೋಬೋದು. ಚೆನ್ನಾಗಿ ಕುದಿ ಬಂದಿದೆ. ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಂಡಿರೋವಂಥ ಬೇಳೆನೂ ಹಾಕಿ ಇನ್ನೆರಡು ನಿಮಿಷ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿಯಾಗುತ್ತೆ.
ದಿಢೀರಾಗಿ ಮಾಡ್ಕೊಳ್ಳೋಂಥ ಒಂದು ಸಾಂಬಾರ್ ಅಷ್ಟೇ ರುಚಿಯಾಗಿರುತ್ತೆ. ಸೊ ಯಾವಾಗಲಾದ್ರೂ ಪವರ್ ಕಟ್ ಆಯಿತು ಅಂತಂದರೂ ಕೂಡ ಈ ಥರದ ಒಂದು ರೆಸಿಪಿನ ನಾವು ಮಾಡ್ಕೋಬೋದು. ಯಾವಾಗಲಾದ್ರೂ ಇನ್ಸ್ಟೆಂಟಾಗಿ ನಮಗೇನಾದ್ರು ಸಾಂಬಾರ್ ಬೇಕು ಅಂದರೆ ಏನೂ ತರಕಾರಿ ಇಲ್ಲ ಅಂತಂದರೂ ಕೂಡ ಇದನ್ನು ಆರಾಮಾಗಿ ಮಾಡ್ಕೋಬೋದು. ಸೊ ಖಂಡಿತ ಟ್ರೈ ಮಾಡಿ. ಮತ್ತೊಂದು ಕಡೆ ಕುಕ್ಕರಲ್ಲಿ ಸ್ನೂಫಿ ಪುಸ್ಪುಸ್ಗೆ ರೈಸ್ ಇಟ್ಟಿದ್ದೀನಿ, ಹಾಗೆ ನಮಗೆ ಸಪ್ರೇಟ್ ರೈಸ್ ಮಾಡ್ಕೊಂಡಿದ್ದೀನಿ. ಇದೇ ಸಾಂಬಾರ್ಗೆ ನಾವು ಚಪಾತಿ ಕೂಡ ಮಾಡ್ಕೋಬೋದು. ಸಿಂಪಲ್ ಆಗಿರೋ ಒಂದು ಲಂಚ್ ರೆಸಿಪಿ ರೆಡಿಯಾಗಿದೆ. ಸೊ ಇದು ಇವತ್ತಿನ ನಮ್ಮ ಲಂಚ್. ಇವತ್ತಿನ ವಿಡಿಯೋ ನಿಮಗೆ ಹೇಗನ್ನಿಸ್ತು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ಈ ವಿಡಿಯೋ ಜೊತೆಗೆ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಮತ್ತೊಂದು ವ್ಲಾಗ್ ಜೊತೆಗೆ. ಹೋಗಲ್ಲ.